ಮುಖ್ಯಮಂತ್ರಿಗಳು ತನಕ ಅವ್ರನ್ನ ಮಂತ್ರಿ ಮಾಡ್ಯಾರ ಅಂತೇಳಿ ಅವ್ರು ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟ. ಆ ಸ್ಟೇಟ್ಮೆಂಟ್ ನೋಡಿದ್ರೆ ಆಶ್ಚರ್ಯ ಸರ್, ಯಾಕಂದ್ರೆ ನಾ ಅಂತೂ 100% ರೈಟ್, ಅವ್ರಿಗೇನು ಪ್ರಶ್ನೆ ಇಲ್ಲ. ನಾನು ದನಕ್ಕೆ ಅವ್ರ ನೋವು ಅನ್ಸಂಗಿಲ್ಲ, ನನಗೆ ಭಾಳ ಸಂತೋಷ ಅನ್ಸ. ಯಾಕಂದ್ರೆ ಹಿಂದಿನಿಂದ ನಮ್ಮ ಹಿರಿಯರ ಶಾಸ್ತ್ರ ಇರ್ತೀವಿ, ಕಾಯೋ ಬಿಟ್ಟರು ಕಟ್ಟೋ ಬಿಡುಗಡೆ ಇಲ್ಲ ಅಂತೇಳಿ. ನಾವು ದನ ಕಟ್ಟೇವ್ರು, ಕಾಯ ಬಿಟ್ಟರು ನಮ್ಮ ಕಟ್ಟಿದವ್ರಿಗೆ ಬಿಡುಗಡೆ ಇಲ್ಲ. ಹಂಗೆ ನಮ್ಮ ಕಾಯಕ್ಕದು ಅದ್ರಾಗ ಅವ್ರು ಯಾವ ರೀತಿಲಿ ಅಂತಾರ ಗೊತ್ತಿಲ್ಲ. ನಾವು ಯಾರು ರೈತರಿರ್ತೀವಿ, ನಮ್ಮ ದನಗಳನ್ನು ಸಾಕುವಂಥದ್ದು, ನಮ್ಮ ದನಗಳನ್ನು ಜೋಪಾನ್ ಮಾಡೋದು, ನಮ್ಮ ದನಗಳನ್ನು ಕಾಯ್ಕೊಳ್ಳೋದು ನಮ್ಮ ಕರ್ತವ್ಯ, ನಮ್ಮ ಮೂಲ ಕಸಬೋದು. ನಾವು ಮಾತಾಡೋ ರೈತ ಇದ್ನೋ, ನಾವು ಮೋಸ್ಟ್ಲಿ ರಿಯಲ್ ಎಸ್ಟೇಟ್ ಈಗ ಡೋನ್ ಆಗ್ಯಾದ ರಿಯಲ್ ಎಸ್ಟೇಟ್ ಡೋನ್ ಅಂತ. ಇವತ್ತೆಲ್ಲ ಯಾರ ಆಸ್ತಿ ಗದ್ದಲ ಇರ್ತಾವೋ, ಯಾರ ಆಸ್ತಿ ಗದ್ದಲದಾಗಿದ್ದಂಥ ಆಸ್ತಿಗಳನ್ನು ಖರೀದಿ ಹಿಡಿಯುವಂಥದ್ದು ಅವ್ರ ಉದ್ಯೋಗ, ಮೂಲ ಕಸಬು ರೈತಕ್ಕೆ ಬಿಟ್ಟು ಇವತ್ತು ಅವ್ರು ಆ ಕಸಬಿಗೆ ಹೋಗ್ಯಾರ. ಯಾರ್ಯಾರ ಆಸ್ತಿ ಕಸಗೊಳ್ಳುವಂಥದ್ದು, ಇಂಥ ಕಸಬನ ಕೆಲಸ ಪ್ರಾರಂಭ ಮಾಡ್ಯಾರ. ಇಂಥವ್ರಿಗೆ ರೈತರ ಬಗ್ಗೆ ಯಾವ ಕಾಳಜಿ ಐತೋ ಗೊತ್ತಿಲ್ಲ. ಉಳಿದ ಪ್ರಹ್ಲಾದ್ ಜೋಶಿ ಅವ್ರನ್ನ ಅವ್ರು ಬಿಡ್ರಿ ಪಾಪ, ಅವ್ರಿಗೆ ಯಾಕಂದ್ರೆ ಅವ್ರ ದನದ ಬಗ್ಗೆ ಗುರುತು ಇಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಅವ್ರು ರೈತರಲ್ಲ ನಂತ ತಾವಾಗಲೇ ಒಪ್ಕೊಂಡಂಥ ಟೈಮ್ನಾಗ ಅವ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ. ಇವರೊಬ್ಬ ರೈತ ಆಗಿ ರೈತ ಕುಟುಂಬದಾಗ ಹುಟ್ಟಿದಂಥವ್ರು ಇವತ್ತು ಅದನ್ನು ಬಿಟ್ಟು ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ಒಪ್ಕೊಂಡು ಈ ರೀತಿ ಮಾತಾಡೋದನ್ನ ಯಾರು ಸರ್ ಯಾರು ಯಾರ್ಯಾರು ಮಾತಾಡಿದ್ರು ನಿಮ್ಮ ಮಾಧ್ಯಮದಲ್ಲೇ ಮಾತಾಡ್ರಿ, ಮನೆ ಹುಟ್ಟರು ನೋಡ್ಕೊಂಡು ಯಾರ್ಯಾರು ಮಾತಾಡ್ರಿ ಅಂತೇಳಿ ನೋಡ್ಕೊಂಡು ಅವ್ರಿಗೆ ಹೇಳ್ರಿ. ನಾನು ಅದಕ್ಕೆ ನನ್ನ ದನ ಕಾಯೋದು ನನಗೇನು ನೋವಾಗಿಲ್ಲ, ನನಗೆ ಭಾಳ ಸಂತೋಷ ಅನಿಸುತ್ತೆ. ನಾ ಒಬ್ಬ ರೈತ 100% ನಾ ದನ ಸಾಕೀನಿ, ಸಾಕಷ್ಟು ಎರಡು ಸಾವಿರ ಗಟ್ಟಲೆ ದನ ಸಾಕೀನಿ, ಒಂದು ಎರಡಲ್ಲ 2000 ದನ ಸಾಕೀನಿ ನಾ. 2000 ಆಕಳದವ್ರ ಹತ್ರ ಒಂದು 20-25 ಹೋರಿಗಳದವ್ರ ಹತ್ರ ಸಾಕಷ್ಟು ಏನು ಪ್ರಾಣಿ ಸಾಕ್ಬೇಕು ಎಲ್ಲ ಪ್ರಾಣಿಗಳು ಸಾಕೀನಿ. 4 ಕುದುರೆದವ್ರು ಅಂತೀರಿ, ಏನು ಸಾಕ್ಬೇಕಲ್ಲ. ನಾ ಸವಿ ಸಾಹೇಬ್ ಒಂದು 1800 ಕುರಿ ಆಡು ಕುರಿಗಳದವ್ರ ಅಂದ್ರೆ 1800 ಆಡು ಕುರಿಗಳದಾವು, ಆಮೇಲೆ ಎಮ್ಮಿಗೆ 300 ಎಮ್ಮೆಗಳದವ್ರ ಅಂದ್ರೆ ಇವರಿಂದ ಯಾರಿಂದ ನಾ ದನ ಕಾಯೋ ಭಾಳ ಸಂತೋಷದಿಂದ ಒಪ್ಪಿಕೊಂಡ ಆ ದನದ ಆ ಉದ್ಯೋಗದಾಗ ನಾ ಅದೇನಂತ ಹೇಳಕ್ಕೆ ಇಚ್ಛಂತ. ಆ ದನ ಸಾಯೋದು ನನಗೇನು ಮನಸ್ಸಿಗೂ ಇಲ್ಲ, ನಾ ಖುಷಿಯಿಂದ ನನ್ನ ಪ್ರೀತಿಯಿಂದ ಅಷ್ಟು ದನಗಳನ್ನು ಸಾಕೇನಿ. ಇಡೀ ಕರ್ನಾಟಕದಲ್ಲಿ ನಂಬರ್ 1 ಅನಿಸ್ಕೊಂಡೇನಿ, ನನಗೆ ಇದಕ್ಕಿಂತ ಹೆಮ್ಮೆ ಇಲ್ಲ. ಅವರಿಂದ ಈ ರಾಜಕೀಯ ಅಥವಾ ಮಂತ್ರಿ ಅನ್ನೋಕಿನ ಹೆಮ್ಮೆ ನನಗೆ ಅದರಾಗ ಜಾಸ್ತಿ. ಅವ್ರಿಗೆ ಇದನ್ನ ತಕ್ಕ ಪಾಠ ಅವ್ರು ಕಲ್ಕೋಬೇಕು ಅಷ್ಟೇ. ನೀವಂತು ನಾನು ನೋಡಿದ್ರಪ್ಪ ಬಿಜೆಪಿಯವರನ್ನ ಕೇಳಾರ ಪಾಪ, ಅವಕ್ಕೆ ಏನಿಲ್ಲ, ಎಲ್ಲ ಸುಳ್ಳ ಇಲ್ಲದನ್ನ ತಿಪ್ಪಾಗ ಕೆಬರ್ತದ ಕೋಳಿ ಹಂಗೆ ಬರ್ಕೊಂತ ಕುಂತಾರ ಅಷ್ಟೇ. ಅವರು ಏನು ಆಗಂಗಿಲ್ಲ ನೋಡ್ರಿ, ಅದು ಆರೋಪ ಸಿ ಬಿ ಐದವ್ರು ಮಾಡಕತ್ತ. ನಾ ಯಾರು ಹೇಳೋ ಅದನ್ನು, ಸಿ ಬಿ ಐ ರಿಪೋರ್ಟ್ ಏನು ಬರ್ತೈತೆ ಆ ರಿಪೋರ್ಟ್ ಮ್ಯಾಗ ನೀವು ನಾ ಹೇಳಿದ್ರು ಆಗಂಗಿಲ್ಲ, ಯಾರು ಹೇಳಿದ್ರು ಹಂಗಲ್ಲ. ಸಿ ಬಿ ಐ ರಿಪೋರ್ಟ್ ಇತ್ತು ಆ ರಿಪೋರ್ಟ್ ಮ್ಯಾಗ ಏನು ತನಿಖೆ ಆಗುತ್ತೆ, ತನಿಖೆ ಆದ್ರಿಂದ ಅದರ ತನಿಖೆ ಪ್ರಕಾರ ಆಗುತ್ತೆ. ಅಲ್ಲ ಅವ್ರು ಹೇಳಿದ್ರೆ ನೋಡ್ರಿ, ಅವ್ರು ದರ್ವೊಂದಕ್ಕೂ ಅವ್ರಿಗೆ ಯಾರ ಮ್ಯಾಗೂ ವಿಶ್ವಾಸ ಇಲ್ಲ, ಸುಮ್ಮನೆ ಇಂಥ ಆಗ್ರಹ ಮಾಡೋದು. ಅವ್ರಿಗೆ ಯಾವುದೂ ಏನೂ ಸಿಗೋಲ್ದೀಗ ಬಿ ಜೆ ಪಿ ಅವ್ರಿಗೆ ಒಂದು 2-3 ಇಶ್ಯೂ ಹಿಡ್ಕೊಂಡು ಕುಂತಾರೆ. ಯಾವ ಸಿಗಾಕತ್ತೈತೆ ಅವ್ರಿಗೆ, ಏನೂ ಸಿಗಾಕತ್ತಿಲ್ಲ ಅಂತ ಇಂಥವ್ ಸುಮ್ಮನೆ ಏನಕ್ಕೆ ಬರ್ಕೊಂತ ಕುಂದ್ರಾಕತ್ತಾರೆ ಅಷ್ಟೇ. ಗುರ್ತಾಗೈತಿ ನಮ್ಮ ಅಂಗಡಿ ಮುಚ್ಚೈತೆ ಅನ್ನೋದು, ಗುರ್ತಾಗೈತಿ ಪಾಪಕ್ಕೆ ಹೊಡ್ಕೊಂತ ಅಂತಾರೆ.